ಸುಳಿವ ಹುಲ್ಲೆಯ ಸೋಹಿನಲಿ ಕುಕ್ಕುಳಿಸಿದರೆ ಕುಕ್ಕುರನ ಕೈಯಲಿ ತಳುವಹುದೆ ಜನಮೇಜಯ ಕ್ಷಿತಿಪಾಲ ನಿನ್ನವರ ಬಳಲಿಕೆಯನೇನೆಂಬೆನೈ ಹಿಡಿದೆಳೆಯ ಹಲುಬಿದಳ ಕಟರಾಯನಲನೆಗೀ ಗತಿಯೇ ಮಹಾದೇವೆಂದುದ ಕೆಳಜನ ಮಾಣಿಸೈಗಾಂಗೇಯ ಗುರು ನಿಮ್ಮಾಣೆಯಡಿ ಕೃಪೆಯ ಮಾಡೈ ರಾಣಿವಾಸಂಗಳಿರ ನಿಲ್ಲಿಸಿರೆ ನಿಮ್ಮ ಮೈದುನನ ಪ್ರಾಣವಿದ ಕೊಳ ಹೇಳಿರೌ ಸಾಕೂಣೆಯವ ಹೊರಲಾರೆ ನೆನುತ ರಾಣಿ ಹಲುಬಿದೊಳೊಡೆ ಮುರುಚಿ ಹೆಣಗಿದಳು ಕಳನೊಡನೆ ಮಾವ ನಿಮ್ಮಯ ನೇತ್ರವಂತರ್ಭಾವದಲ್ಲಿ ಬೆರೆಸಿದೊಡೆ ವಿಜ್ಞಾನಾವಲಂಬನ ದಿಟ್ಟಿ ಬೆಂದುದೆ ನಿಮ್ಮ ಹೃದಯದಲ್ಲಿ ದೇವಿಯರಿಗಿದು ಸೊಗಸಲ ಸಖ್ಯಾವಳಿಗೆ ಸೇರುವುದಲ ನಿರ್ಜೀವರಾದಿರೆ ನೀವೆನುತ ಹಲುಬಿದಳು ಲಲಿತಾಂಗಿ ಕ್ಷಿತಿಯೇ ಬಿಡಿಸಾ ಸೆರಗನೆಲೆ ಪಾರ್ವತಿಯೇ ತನ್ನದು ಧರ್ಮವಾದೊಡೆ ಗತಿ ತನಗೆ ನೀವಾಗಿರವು ಕಮಲಾದಿಶಕ್ತಿಗಳೇ ಸತಿಯ ಹಲ್ಯಾದಿತಿವರಾರುಂಧತಿ ಮಹಾದಾಯಾದಿ ದೇವ ಪ್ರತತಿ ಬಿಡಿಸಿರೆ ಸೆರಗನೆಂದೊರಲಿದಳು ಪಾಂಚಾಲಿ ಅಂಧನೊಬ್ಬನೆ ಮಾವ ನೀವೇನಂಧರಾದಿರೆ ಪಾಂಡು ಕರುಣಾ ಸಿಂಧುನೀ ಸೈರಿಸುವುದೇ ತನ್ನೀ ವಿಪತ್ತಿನಲಿ ಅಂಧಕಾಸುರ ಮಥನ ನೀನೇ ಬಂಧಿಸಿದೆಲಾ ಪೂರ್ವವರ ಸಂಬಂಧವನು ನೀ ಸೆರಗ ಬಿಡಿಸೆಂದೊರಲಿದಳು ತರಳೆ ಹುಲ್ಲೆಯನ್ನು ಸೋವಿಕೊಂಡು ಹೋಗುವಾಗ ಅದು ಸಂಕಟಪಟ್ಟರೆ ನಾಯಿ ಅದನ್ನು ಹಿಡಿಯುವುದಕ್ಕೆ ತಡ ಮಾಡೀತೆ. ಜನಮೇಜಯ, ಪಾಂಡವರಿ ಒದಗಿದ ಸಂಕಟವನ್ನು ಏನೆಂದು ಹೇಳಲಿ. ದುಶ್ಯಾಸನನು ಹಿಡಿದೆಳೆದನು. ದ್ರೌಪದಿಯು ಆಕ್ರಂದನ ಮಾಡಿದಳು. ದ್ರೌಪದಿಗೆ ಇಂತಹ ಗತಿ ಬಂತೆ ಶಿವಶಿವ ಎಂದು ಸಭಿಕರು ಮರುಗಿ ಗೋಳಾಡಿದರು. ಭೀಷ್ಮ, ದುಶ್ಯಾಸನನಿಂದ ಬಿಡಿಸು. ದ್ರೋಣ, ನಿನ್ನ ಆಣೆ, ಕೃಪೆ ಮಾಡು. ರಾಣಿವಾಸದವರೇ, ನನ್ನ ಮೇಲೆ ಕೃಪೆ ತೋರಿಸಿ ನನ್ನನ್ನು ಕೊಂದು ಬಿಡು ಎಂದು ಹೇಳಿರಿ. ಈ ಮಾನಭಂಗವನ್ನು ಸಹಿಸಲಾರೆ ಎಂದು ಹಲುಬುತ್ತಾ ದ್ರೌಪದಿಯು ದುಶ್ಯಾಸನನಿಂದ ತಪ್ಪಿಸಿಕೊಳ್ಳಲು ಹೆಣಗಿದಳು. ಮಾವ, ನಿಮ್ಮ ಕಣ್ಣು ಕುರುಡು ನಿಜ, ಆದರೆ ನಿಮ್ಮ ಹೃದಯದ ಪ್ರಜ್ಞೆಯ ಕಣ್ಣೂ ಕುರುಡಾಯಿತೆ. ಹೇ ಗಾಂಧಾರಿ ದೇವಿ, ನಿನಗೆ ಇದರಿಂದ ಸಂತೋಷವಾಯಿತೆ? ಇದು ಒಪ್ಪಿಗೆಯಾಯಿತೆ? ನೀವು ಬದುಕಿದ್ದೂ ನಿರ್ಜೀವರಾಗಿರುವರಲ್ಲ ಎಂದು ದ್ರೌಪದಿಯು ಹಲುಬಿದಳು. ಹೇ ಭೂಮಾತೆ, ನನ್ನ ಸೆರಗನ್ನು ಬಿಡಿಸು. ಪಾರ್ವತೀದೇವಿ, ಕಮಲಾದಿ ಶಕ್ತಿಗಳೇ, ಅಹಲ್ಯೆ, ಅದಿತಿ, ಅರುಂಧತಿ, ಮಹಾಮಾಯೆ, ನೀವಾದರೂ ದುಶ್ಯಾಸನನಿಂದ ನನ್ನ ಸೆರಗನ್ನು ಬಿಡಿಸಿರಿ ಎಂದು ದ್ರೌಪದಿಯು ಹೊರಲಿದಳು. ಮಾವ ಪಾಂಡು ಮಹಾರಾಜ, ಧೃತರಾಷ್ಟ್ರನು ಕುರುಡನಾದರೆ ನೀವೂ ಕುರುಡರಾದಿರ. ನನಗೆ ಬಂದಿರುವ ಈ ವಿಪತ್ಕಾಲದಲ್ಲೂ ನೀವು ಸುಮ್ಮನಿರುವುದೇ? ಹೇ ಪರಮೇಶ್ವರ, ಪಾಂಡವರ ನನ್ನ ಸಂಬಂಧವನ್ನು ಏರ್ಪಡಿಸಿದವನು ನೀನೇ ಅಲ್ಲವೇ? ನನ್ನ ಸೆರಗನ್ನು ಬಿಡಿಸು ಎಂದು ಗೋಳಾಡಿದಳು.